ವೀಕ್ಷಕರೇ ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿ ವಿ ಬ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನನ್ನ ಹೆಸರು ಗಿರೀಶ್ ನಾಗರಾಜ್ ಅಂತೇಳಿ. ನಾವಿವತ್ತು ನಿಮಗೆ ಒಂದು ಕಲ್ಯಾಣ ಮಂಟಪನ ಪರಿಚಯ ಮಾಡ್ತಾ ಇದ್ದೀವಿ. ಮದುವೆ ಅಂದ್ರೇ ಒಂದು ಸಡಗರ ಸಂಭ್ರಮ. ಅನೇಕ ಕನಸುಗಳನ್ನೊತ್ತು ಮದುವೆ ಮಾಡ್ತೀರಾ. ನಿಮ್ಮ ಕನಸಿನ ಪ್ರಕಾರ ಬಟ್ಟೆ ಬರೆ ಇರಬೇಕು, ಆಭರಣಗಳಿರಬೇಕು, ಹಾಗೆ ನಮ್ಮ ಮದುವೆ ಈ ರೀತಿಯಾಗಿ ವಿಜೃಂಭಣೆಯಿಂದ ಮಾಡಬೇಕು, ಆ ರೀತಿಯಾಗಿ ಮಾಡಬೇಕು ಅಂತ ಕೆಲವರು ಕನಸು ಹೊತ್ತಿರ್ತೀರ. ಕೆಲವೊಮ್ಮೆ ಅನೇಕ ಚೌಟ್ರಿಗಳನ್ನ ನೀವು ಹುಡುಕ್ತಾ ಇರ್ತೀರ. ನಮ್ಮ ಅಕ್ಕಪಕ್ಕ ಇರೋ ಚೌಟ್ರಿಗಳೇ ನಮಗೆ ಗೊತ್ತಾಗೋದಿಲ್ಲ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಖಂಡಿತ ತಾವು ಬಹಳಷ್ಟು ಜನ ನೋಡಿರ್ಬೋದು. ಹೌದು, ಇವತ್ತು ನಾನು ನಮ್ಮ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರ್ತಕ್ಕಂಥ ನೈಸ್ ರೋಡ್ ಜಂಕ್ಷನ್ನಲ್ಲಿರ್ತಕ್ಕಂಥ ಎಸ್ ವಿ ಕನ್ವೆನ್ಷನ್ ಸೆಂಟರ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿನ ಒಂದು ಸೊಬಗನ್ನು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಅದರ ಸೊಬಗು ಎಂಥದ್ದು ಅಂತ ನಾನು ವರ್ಣನೆ ಮಾಡೋದು ಬೇಡ, ಅಲ್ಲಿ ನೋಟನೇ ನಿಮಗೆ ಪ್ರತಿಯೊಂದು ಹೇಳುತ್ತೆ. ಮೊದಲಿಗೆ ಆನೆಗಳು ನಿಮ್ಮನ್ನ ವೆಲ್ಕಮ್ ಮಾಡುತ್ತೆ. ಬಹಳ ವಿಶಾಲವಾಗಿದೆ, ಬಹಳ ದೊಡ್ಡದಾಗಿದೆ, ನೋಡೋದಕ್ಕೆ ಕಣ್ಣಿಗೆ ಹಬ್ಬ ಇರುತ್ತೆ. ಖಂಡಿತ ಎಲ್ಲರಿಗೂ ಅಂತ ಒಂದು ದೊಡ್ಡ ಚೌಟ್ರಿನಲ್ಲಿ ಮದುವೆ ಮಾಡೋದಕ್ಕೆ ಆಗೋದಿಲ್ಲ. ಆದರೂ ಸಹ ಈ ಥರದ ಚೌಟ್ರಿನ ಕೆಲವರು ಹುಡುಕ್ತಾ ಇರ್ತಾರೆ, ಅಂಥವ್ರಿಗೆ ಇದು ಅನುಕೂಲ ಆಗ್ಬೋದು. ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಬೇಸಿಕ್ ಚೌಟ್ರಿಯಿಂದ ಮತ್ತೆ ಎಲ್ಲ ರೀತಿಯಾದಂಥ ದೊಡ್ಡ ಚೌಟ್ರಿವರೆಗೂ ಎಲ್ಲನೂ ನಿಮ್ಮ ಮುಂದೆ ತರಬೇಕು ಅನ್ನೋದಷ್ಟೇ ನಮ್ಮ ಆಸೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ನಮ್ಮ ಎಸ್ ವಿ ಕನ್ವೆನ್ಷನ್ ಹಾಲ್ ಅಂತ. ಪಾರ್ಕಿಂಗ್ ಅಂತೂ ಬಹಳ ಅಂದರೆ ಬಹಳ ವಿಶಾಲವಾಗಿದೆ. ಅಷ್ಟೇ ಅಲ್ಲ, ನೀವು ಅಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಚೌಟ್ರಿ ಮುಂದೆ ಎಷ್ಟು ಚೆನ್ನಾಗಿ ಮರಗಳನ್ನ ಹಾಕಿದ್ದಾರೆ ಅಂತಂದರೆ ಆ ಮರಗಳು ನೋಡೋದಕ್ಕೆ ಭಾಳ ಖುಷಿಯಾಗುತ್ತೆ. ಹಸಿರು ಬ್ಯಾಕ್ಗ್ರೌಂಡ್ ಇದ್ಮೇಲೆ ಕೇಳಬೇಕಾ, ಫೋಟೋಶೂಟ್ಗಂತೂ ಉತ್ತಮವಾದಂಥ ಜಾಗ ಅಂತಲೇ ಹೇಳ್ಬೋದು. ಇನ್ನು ಮದುವೆ ಅಂದಮೇಲೆ ಮುಖ್ಯವಾಗಿ ಬೇಕಾಗಿರೋದು ದೇವಸ್ಥಾನ. ಶಾಸ್ತ್ರ ಸಂಪ್ರದಾಯ ಮಾಡೋದಕ್ಕೆ ದೇವಸ್ಥಾನ, ದೇವರ ಅನುಗ್ರಹ ಬಹಳ ಮುಖ್ಯ. ಅದಕ್ಕೋಸ್ಕರ ಇಲ್ಲಿ ವಿನಾಯಕನ ಆಲಯ ಕೂಡ ಇದೆ. ಈ ಒಂದು ದೇವಸ್ಥಾನ ಸಹ ವಿಶೇಷವಾಗಿದೆ, ಹಾಗೆ ಸುತ್ತ ಬಹಳಷ್ಟು ಜಾಗ ಇರೋದ್ರಿಂದ ಎಷ್ಟು ಜನ ಬೇಕಾದ್ರೂ ಆರಾಮಾಗಿ ನಿಂತ್ಕೊಳ್ತಕ್ಕಂಥ ಅನುಕೂಲ ಇದೆ. ಇನ್ನು ಮೊದಲನೇದಾಗಿ ಈ ಕಲ್ಯಾಣ ಮಂಟಪದ ಎಂಟರ್ ಆಗ್ತಕ್ಕಂಥ ಈ ಒಂದು ನೋಟನೇ ನೋಡೋದಕ್ಕೆ ಚೆಂದ. ಬಹಳ ವಿಶಾಲವಾಗಿದೆ, ಹುಡುಗನಾಗ್ಬೋದು ಹುಡುಗಿನಾಗ್ಬೋದು ವೆಲ್ಕಮ್ ಮಾಡ್ಕೊಳ್ಳೋದಕ್ಕೆ ಬಹಳ ಏಳು ಮಾಡಿಸಿದಂಥ ಜಾಗ. ಅದೇ ರೀತಿ ನೀವು ಕಾಶಿ ಯಾತ್ರೆ ಅಥವಾ ಮತ್ತೊಂದೇನಾದ್ರು ಶಾಸ್ತ್ರ ಮಾಡೋದಕ್ಕೂ ಬಹಳ ಸುಂದರವಾದ ವಿಶಾಲವಾದ ಪೋರ್ಟಿಕೊ ಇರೋದ್ರಿಂದ ಎಲ್ಲ ರೀತಿಯಾದಂಥ ಕಾರ್ಯಕ್ರಮನ ಕಲ್ಯಾಣ ಮಂಟಪದ ಎಂಟ್ರೆನ್ಸಲ್ಲೂ ಮಾಡೋದಕ್ಕೆ ಬಹಳ ಅನುಕೂಲಕರವಾಗಿದೆ. ಇನ್ನು ಈ ಕಲ್ಯಾಣ ಮಂಟಪದ ಮುಖ್ಯ ದ್ವಾರದ ಆ ಕಡೆ ಈ ಕಡೆ ನೀವು ನೋಡ್ತಾ ಇರ್ಬೋದು ಗ್ಲಾಸನ್ನು ಅಳವಡಿಸಿದರೆ ಬಹಳ ವಿಶಾಲವಾದಂಥ ಗಾಜುಗಳಿವು. ಇಲ್ಲಿಂದ ಬೆಳಕು ಸಹ ಚೆನ್ನಾಗಿ ಬರುತ್ತೆ, ಜೊತೆಗೆ ಕಲ್ಯಾಣ ಮಂಟಪದ ಒಳಗಡೆ ನಡೆಯತಕ್ಕಂಥ ಈವೆಂಟನ್ನು ಹೊರಗಡೆಯಿಂದನೂ ಸಹ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಒಳಗಡೆ ಬಂದರೆ ಸಾಕು, ರೆಡ್ ಕಾರ್ಪೆಟ್ಟು ನಿಮ್ಮನ್ನು ವೆಲ್ಕಮ್ ಮಾಡುತ್ತೆ. ಹಾಗೆ ಇಲ್ಲಿರ್ತಕ್ಕಂಥ ಲೈಟ್ ಆ್ಯಂಬಿಯನ್ಸ್ ಇದೆಯಲ್ಲ, ಮನಸ್ಸು ಸೂರೆಗೊಳ್ಳುತ್ತೆ. ಬಹಳ ವಿಶಾಲವಾದಂಥ ರಿಸೆಪ್ಷನ್ ಅಲ್ಲಿದ್ದು ಇಲ್ಲಿನ ಒಂದು ಗೋಡೆ ಇರ್ಬೋದು ಸೀಲಿಂಗ್ ಇರ್ಬೋದು ಎಲ್ಲ ಕಡೆಯೂ ಗೋಲ್ಡನ್ ಥೀಮಲ್ಲಿ ಮಾಡಿರ್ತಕ್ಕಂಥದ್ದು. ಈ ಮುಖ್ಯ ಹಾಲಲ್ಲಿ ಲೈಟಿಂಗ್ನ ನೋಡ್ತಾ ಇದ್ದರೆ ಖಂಡಿತ ಮೈಸೂರು ಅರಮನೆಗೆ ಲೈಟನ್ನು ಯಾವ ರೀತಿ ಮಾಡ್ತಾರೋ ಹೊರಗಡೆ, ಆ ರೀತಿಯಲ್ಲಿ ಒಳಗಡೆ ಮಾಡ್ದಂಗೆ ಭಾಸ ಆಗೋದಂತೂ ಖಂಡಿತ ಗ್ಯಾರಂಟಿ. ಈ ಒಂದು ಹಾಲಲ್ಲಿ ಒಟ್ಟಾರೆಯಾಗಿ 800 to 1,000 ಜನ ಒಟ್ಟಿಗೆ ಕುಳಿತುಕೊಳ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದಾರೆ. ಜೊತೆಗೆ ಒಂದು 50 ಜನ VIP ಕುತ್ಕೊಳ್ತಕ್ಕಂಥ ಸ್ಪೆಷಲ್ ಸೋಫಾನು ಸಹ ಅಳವಡಿಸಿರೋದು ಮತ್ತೊಂದು ವಿಶೇಷ. ಇನ್ನು ರಿಸೆಪ್ಷನ್ ಸ್ಟೇಜ್ನ ನೋಡೋದಾದರೆ 30 to 80 feet ಬಹಳ ವಿಶಾಲವಾದ, ಒಮ್ಮೆಲೆ 100+ ಜನ ಬೇಕಿದ್ರೂ ಸ್ಟೇಜ್ ಮೇಲೆ ನಿಂತ್ಕೋಬೋದಾದಂಥ ವ್ಯವಸ್ಥೆನ ಮಾಡಿರೋದು ಸಹ ಬಹಳ ಅನುಕೂಲಕರವಾಗಿದೆ. ಹಾಗೆ ಈ ಮುಖ್ಯವಾದ ಹಾಲಲ್ಲಿ ಆ ನಾದಸ್ವರ ನುಡಿಸೋರಿಗೋಸ್ಕರ ಪ್ರತ್ಯೇಕವಾದಂಥ ಸ್ಟೇಜನ್ನು ಇಲ್ಲಿ ಅಳವಡಿಸಿದ್ದಾರೆ. ಹಾಗೆ ಮದುವೆ ಅಂದಮೇಲೆ ಸಂಗೀತ ಕಚೇರಿ, ಆರ್ಕೆಸ್ಟ್ರಾ, ಲೈಟ್ ಮ್ಯೂಸಿಕ್, ಈ ರೀತಿ ಅನೇಕ ಬಗೆ ಬಗೆಯಾದಂಥ ಕಾರ್ಯಕ್ರಮಗಳನ್ನು ಮದುವೆ ಮನೆಗಳಲ್ಲಿ ಹಮ್ಮಿಕೊಳ್ಳೋದ್ರಿಂದ ಅದಕ್ಕೂ ಸಹ ಪ್ರತ್ಯೇಕವಾದಂಥ ಸ್ಟೇಜನ್ನು ವ್ಯವಸ್ಥೆ ಮಾಡಿದ್ದಾರೆ. ಈ ಕಲ್ಯಾಣ ಮಂಟಪದ ಒಂದೊಂದು ಮೂಲೆಯಲ್ಲೂ ನೋಡ್ತಾ ಇದ್ದರೆ ಒಂದೊಂದು ರೀತಿಯ ಸೊಬಗನ್ನು ನಾವು ಕಾಣ್ಬೋದು. ಇಷ್ಟು ದೊಡ್ಡ ಹಾಲಾಗಿದ್ದರೂ ಸಹ ಇದಕ್ಕೆ ಸಂಪೂರ್ಣವಾದಂಥ ACನ ಅಳವಡಿಸಿರೋದು ಮತ್ತೊಂದು ವಿಶೇಷ ಅಂತಲೇ ಹೇಳ್ಬೋದು. ಈ ಒಂದು ಕಲ್ಯಾಣ ಮಂಟಪ ಕಂಪ್ಲೀಟ್ ಆದಂತಹ ಎಸಿ ಹಾಲ್, ಎಲ್ಲಿ ನೋಡಿದ್ರೂ ಗೋಲ್ಡನ್ ಥೀಮ್ನ ಮಾಡಿರೋದು ಮನಸ್ಸಿಗೆ ಮತ್ತು ಕಣ್ಣಿಗೆ ಹಬ್ಬ ಉಂಟು ಮಾಡುತ್ತೆ. ಈ ಒಂದು ಹಾಲ್ನ ಗೋಲ್ಡನ್ ಥೀಮ್ಗೆ ಲೈಟಿಂಗ್ ಮಾಡಿರೋದ್ರಿಂದ ಅದರ ಮೆರುಗು ಮತ್ತಷ್ಟು ಹೆಚ್ಚುತ್ತೆ. ಇಷ್ಟೊಂದು ವಿಶಾಲವಾದ ಈ ಒಂದು ಹಾಲಲ್ಲಿ ಬಹಳ ಲೈಟಿಂಗ್ ಇರೋದ್ರಿಂದ ಫೋಟೋಗ್ರಫಿ ಮಾಡೋದಕ್ಕಾಗ್ಬೋದು, ವಿಡಿಯೋಗ್ರಫಿ ಮಾಡೋದಕ್ಕಾಗ್ಬೋದು, ಕ್ಯಾಂಡಿಡ್ ಫೋಟೋಶೂಟ್ಗೆಲ್ಲ ಹೇಳಿ ಮಾಡಿಸ್ದಂಥ ಲೈಟಿಂಗ್ ಇರೋದ್ರಿಂದ ಖಂಡಿತ ತೆಗಿತಕ್ಕಂಥ ಫೋಟೋ ಆಗ್ಬೋದು ವಿಡಿಯೋ ಆಗ್ಬೋದು ತುಂಬ ಬ್ಯೂಟಿಫುಲ್ಲಾಗಿ ಮೂಡೋದಕ್ಕೆ ಸಹಾಯ ಆಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಮುಖ್ಯ ರಿಸೆಪ್ಷನ್ ಹಾಲ್ನ ವಿಸ್ತೀರ್ಣ ಬಂದು 15,000 feet ಒಳಗೊಂಡಿದೆ. ಓಕೆ, ಹಾಲ್ ಬಗ್ಗೆ ಏನೋ ಕಂಪ್ಲೀಟಾಗಿ ನೋಡಿದ್ರಿ, ತಿಳ್ಕೊಂಡ್ರಿ. ಇಷ್ಟು ದೊಡ್ಡ ಹಾಲ್ ಇರಬೇಕಾದ್ರೆ ನೆಂಟರು ಅಷ್ಟೇ ಮಟ್ಟದಲ್ಲಿ ಬರ್ತಾರಲ್ವಾ,
ಅವ್ರಿಗೆಲ್ಲ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಏನು ಅಂತ ಯೋಚನೆ ಮಾಡ್ತಾಯಿದ್ರಾ? ಬನ್ನಿ, ಈಗ ರೂಮ್ಗಳು ಯಾವ ರೀತಿ ಇದೆ, ಎಷ್ಟು ರೂಮ್ಗಳಿದೆ ಅದನ್ನೆಲ್ಲ ತಿಳಿಯೋಣ. ನಾವು ರೂಮ್ಗಳಿರ್ತಕ್ಕಂಥ ಜಾಗಕ್ಕೆ ಬಂದಿದ್ದೀವಿ. ಮುಖ್ಯವಾಗಿ ಅಲ್ಲಿ ಡ್ರೆಸ್ಸಿಂಗ್ ರೂಮ್ ಇದೆ, ಹಾಗೆ ಇಲ್ಲಿ ಬ್ರೈಡ್ ಮತ್ತು ಗ್ರೂಮ್ ಅಂದರೆ ವಧುವರರಿಗೆ ಸಪ್ರೇಟ್ ಸಪ್ರೇಟ್ ಆದಂಥ ರೂಮ್ನ ಕೊಟ್ಟಿದ್ದಾರೆ. ಮಿಕ್ಕಿದೆಲ್ಲ ಸಂಬಂಧಿಕರಿಗೆ ಅಥವಾ ಬಂದಂಥ ಗೆಸ್ಟ್ಗಳಿಗೆ ಕೊಡ್ತಕ್ಕಂಥ ರೂಮು ಎಲ್ಲದನ್ನು ಈಗ ತಿಳಿಯೋಣ. ಇನ್ನು ತಾವೆಲ್ಲಿ ನೋಡ್ತಾ ಇರ್ಬೋದು, ರೂಮ್ಗಳಿರ್ತಕ್ಕಂಥ ಜಾಗಕ್ಕೆ ನಾವು ಬಂದಿದ್ದೀವಿ. ಒಟ್ಟಾರೆಯಾಗಿ ಇಲ್ಲಿ 17 ರೂಮ್ಗಳಿದೆ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ರೂಮಲ್ಲೂ ಎಸಿನ ಅಳವಡಿಸಿದರೆ ಇರತಕ್ಕಂಥ 17 ರೂಮಲ್ಲೂ ಸ್ನಾನದ ಮನೆ ಮತ್ತು ಬಾತ್ರೂಮ್ ಸಹ ವ್ಯವಸ್ಥೆ ಒಳಗೊಂಡಿದೆ. ಇನ್ನು ಹುಡುಗ ಹುಡುಗಿ ರೂಮು ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ವಧುವಿನ ರೂಮ್ನ ಸ್ವಲ್ಪ ವಿಶೇಷವಾಗಿ ಇಲ್ಲಿ ಕೇರ್ ತೊಗೊಂಡು ಅವ್ರಿಗೆ ಬೇಕಾದಂಥ ಫೆಸಿಲಿಟಿನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ವಧು ಅಂತ ಬಂದಾಗ ಮೇಕಪ್ಗೆ ಬಹಳ ಒತ್ತು ಕೊಡಬೇಕಾಗತ್ತೆ. ಇಲ್ಲಿ ಮೇಕಪ್ಗೂ ಸಹ ದೊಡ್ಡದಾದಂಥ ಕನ್ನಡಿನ ಅಳವಡಿಸಿ ಮೇಕಪ್ ಚೇರನ್ನು ಸಹ ಅಳವಡಿಸಿರೋದ್ರಿಂದ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೂ ಸಹ ಬಹಳ ಅನುಕೂಲಕರವಾಗಿರುತ್ತೆ. ಬರೀ ಬಂದಂಥ ಸ್ನೇಹಿತರು ನೆಂಟರಿಗಷ್ಟೇ ಅಲ್ಲ, ಬೇರೆ ಯಾರೇ ಬಂದರೂ ಸಹ ಇಲ್ಲಿ ಪ್ರತ್ಯೇಕವಾಗಿ ಕಾಮನ್ ಆದಂತಹ ಡ್ರೆಸ್ಸಿಂಗ್ ರೂಮು ಸಹ ಕೊಟ್ಟಿದ್ದಾರೆ. ಅದರ ಮೂಲಕ ಯಾರು ಬೇಕಾದ್ರೂ ಅಲ್ಲಿ ಮೇಕಪ್ನ ಮಾಡ್ಕೋಬೋದು, ಡ್ರೆಸ್ಸಿಂಗ್ನ ಮಾಡ್ಕೋಬೋದು. ಇಷ್ಟೆಲ್ಲ ಅನುಕೂಲ ಕೊಟ್ಟಮೇಲೆ ಖಂಡಿತ ಎಲ್ಲ ರೂಮಲ್ಲೂ 24/7 ಬಿಸಿನೀರಿನ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ಎಲ್ಲ ರೂಮಲ್ಲೂ ಲಾಕರ್ ವ್ಯವಸ್ಥೆ ಇದೆ, ಹಾಗೆ ರೂಮ್ನ ಹೊರಗಡೆ ಕ್ಯಾಮ್ರಾ ವ್ಯವಸ್ಥೆ ಇರೋದರಿಂದ ಯಾವುದೇ ರೀತಿಯಾದಂಥ ಮೆಸ್ಸಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ದೃಷ್ಟಿಲಿಟ್ಕೊಂಡು ರೂಮ್ನ ವ್ಯವಸ್ಥೆ ಹಾಗೆ ರೂಮ್ ಇರತಕ್ಕಂಥ ಜಾಗನ ಬಹಳ ಸುಂದರವಾಗಿ ಮಾಡಿದ್ದಾರೆ ಅಂದರೆ ತಪ್ಪೇ ಇಲ್ಲ. ಇನ್ನು ಪ್ರತಿಯೊಂದು ರೂಮಲ್ಲೂ ಮಲಗೋದಕ್ಕೆ ಅಂಥೇಳಿ ಇಬ್ಬರಿಗೆ ವ್ಯವಸ್ಥೆ ಇದೆ. ಜನ ಹೆಚ್ಚಾದರೆ ರೂಮ್ಗೆ ಇನ್ನೂ ಅಡಿಷ್ನಲ್ ಬೆಡ್ ಬೇಕಾದರೆ ಖಂಡಿತ ಪ್ರೊವೈಡ್ ಮಾಡ್ತಾರೆ. ನೋಡಿ, ಕೆಲವೊಂದು ಚಿಕ್ಕ ವಿಚಾರನೂ ಸಹ ಎಷ್ಟು ದೊಡ್ಡ ಮಟ್ಟದ ಉಪಯೋಗ ಅಂತಂದರೆ, ಕೆಲವು ಕಡೆ ಹಿರಿಯರು ಮದುವೆಗೆ ಹೋಗೋದಕ್ಕೆ ಬಹಳ ಹಿಂದೆ ಮುಂದೆ ನೋಡ್ತಾರೆ, ಯಾಕೆಂದರೆ ಅಲ್ಲಿ ಎಲ್ಲಿ ಮೆಟ್ಲತ್ತಬೇಕು, ನಮ್ಮ ಕೈಯಲ್ಲಿ ನಡೆಯೋಕ್ಕಾಗಲ್ವೋ ಅಂತಕ್ಕಂಥ ಫೀಲ್ ಮಾಡ್ತಾರೆ. ಮದುವೆ ಮನೆ ಅಂದಮೇಲೆ ಹಿರಿಯರು ಭಾಳಷ್ಟು ಜನ ಬರಬೇಕು, ಆಶೀರ್ವಾದನೂ ಸಹ ಮಾಡಲೇಬೇಕಲ್ವ? ಈ ಮದುವೆ ಮಂಟಪದ ಬಹಳ ಮುಖ್ಯವಾದ ವಿಶೇಷ ಏನು ಅಂದರೆ, ರೂಮ್ಗಾಗಲಿ ಮೈನ್ ರಿಸೆಪ್ಷನ್ಗೆ ಆಲ್ಗಾಗಲಿ ಅಥವಾ ಊಟಕ್ಕಾಗಲಿ ಕಾರಿಂದ ಬಂದು ಇಳಿಯೋದ್ರಿಂದ ಎಲ್ಲೋ ಅವರು ಒಂದೇ ಒಂದು ಸ್ಟೆಪ್ಪನ್ನು ಸಹ ಹತ್ತಕ್ಕಂಥ ಪ್ರಮೇಯನೇ ಬರಲ್ಲ. ಆ ರೀತಿಯಾಗಿ ಎಲ್ಲನೂ ಒಂದೇ ಲೆವೆಲಲ್ಲಿರೋದ್ರಿಂದ ಆರಾಮಾಗಿ ಅವರು ಓಡಾಡಿಕೊಂಡು ಇರ್ಬೋದು. ಖಂಡಿತ ಇಲ್ಲಿನ ಮದುವೆಗೆ ಎಷ್ಟೇ ದೊಡ್ಡ ಹಿರಿಯರಾದರೂ ಆರಾಮಾಗಿ ಬಂದು ಅವರು ಎಲ್ಲರ ಜೊತೆ ಬೆರಿಬೋದು. ಈಗ ಡೈನಿಂಗ್ ಹಾಲು ಎಂಟರ್ ಆಗ್ತಾ ಇದ್ದೀವಿ. ಡೈನಿಂಗ್ ಹಾಲು ಸಹ ಮುಖ್ಯವಾದ ಹಾಲು ಆಗಿದೆಯೋ ಅದೇ ರೀತಿಯಾಗಿ ಬಹಳ ವಿಶಾಲವಾಗಿದೆ. ಇನ್ನು ಇಲ್ಲಿ ಊಟದಲ್ಲಿ ನೋಡ್ತಾ ಇದ್ದೀನಿ, ಬಹಳ ದೊಡ್ಡದಿದೆ. ಮದುವೆ ಅಂದಮೇಲೆ ಒಳ್ಳೆ ನೋಟ ಇರಬೇಕು, ಒಳ್ಳೆ ಊಟ ಇರಬೇಕು. ನೀವೀಗ ಡೈನಿಂಗ್ ಹಾಲನ್ನು ನೋಡ್ತಾ ಇದ್ದೀರಾ. ವಿಶೇಷ ಏನು ಅಂದರೆ, ಮುಖ್ಯವಾದಂಥ ರಿಸೆಪ್ಷನ್ ಹಾಲು ಯಾವ ಒಂದು ಅಳತೆಯಲ್ಲಿದೆಯೋ ಅದೇ ರೀತಿಯಾಗಿ ಡೈನಿಂಗ್ ಹಾಲು ಸಹ ಬಹಳ ಅಂದರೆ ಬಹಳ ವಿಶೇಷವಾಗಿದೆ, ಬಹಳ ದೊಡ್ಡದಾಗಿದೆ. ಅದೇ ರೀತಿಯಾಗಿ ಇಲ್ಲೂ ಸಹ ಲೈಟಿಂಗ್ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಶುದ್ಧತೆ ಹಾಗೆ ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಿದ್ದಾರೆ. ಇಷ್ಟು ದೊಡ್ಡ ಹಾಲಲ್ಲಿ ಎಷ್ಟು ಜನ ಕೂತ್ಕೊಂಡು ಊಟ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಖಂಡಿತ ಒಮ್ಮೆಗೆ 800-900 ಜನ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ನಾನೊಬ್ಬ ಫೋಟೋಗ್ರಾಫರ್ ಆಗಿ ಭಾಳಷ್ಟು ಕಲ್ಯಾಣ ಮಂಟಪನ ನೋಡಿದ್ದೀನಿ, ಆದರೆ ಇಷ್ಟು ದೊಡ್ಡ ಊಟದ ಹಾಲನ್ನು ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ, ನೋಡಿದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ನೀವು ಧರ್ಮಸ್ಥಳದಲ್ಲಿ ಊಟ ಮತ್ತು ವ್ಯವಸ್ಥೆ ನೋಡೇ ನೋಡಿರ್ತೀರ, ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ. ಎಷ್ಟೇ 1000 ಜನ ಬಂದರೂ ಯಾರು ಕಾಯಬೇಕು ಅಂತಕ್ಕಂಥ ಪ್ರಮೇಯನೇ ಬರಲ್ಲ. ಯಾಕೆಂದರೆ ಒಂದು ಕಡೆ ಊಟ ಮಾಡಿ ಎದ್ದೇಳ್ತಾ ಇದ್ದರೆ ಮತ್ತೊಂದು ಕಡೆ ಕೂತ್ಕೊಳ್ತಕ್ಕಂಥ ವ್ಯವಸ್ಥೆ ಇದೆ, ಅಷ್ಟು ಜನ ಒಟ್ಟಿಗೆ ಊಟ ಮಾಡ್ಬೋದು. ಇಲ್ಲೂ ಸಹ ರೆಡ್ ಕಾರ್ಪೆಟ್ ಆಗ್ಬೋದು ಅಥವಾ ಆ ಗೋಲ್ಡನ್ ಥೀಮ್ ಆಗ್ಬೋದು, ಜೊತೆಗೆ ಆ ಲೈಟಿಂಗ್ ಆಗ್ಬೋದು, ಆ ಸೀಲಿಂಗ್ನ ಕಂಟಿನ್ಯೂಟಿ ಆಗ್ಬೋದು, ಎಲ್ಲನೂ ಸಹ ತುಂಬ ಚೆನ್ನಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಕಂಪ್ಲೀಟ್ ಚೌಟ್ರಿನ ಒಂದೇ ಥೀಮಲ್ಲಿ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. 800-900 ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ವ್ಯವಸ್ಥೆನ ಒಳಗೊಂಡಿದ್ದರು. ಇಷ್ಟೆಲ್ಲ ಟೇಬಲ್ ಮತ್ತು ಚೇರ್ಗಳನ್ನ ಇಲ್ಲಿ ಅಳವಡಿಸಿದರು. ಯಾವುದೇ ಕಾರಣಕ್ಕೂ ಮಧ್ಯೆ ಓಡಾಡೋದಕ್ಕಾಗ್ಬೋದು, ಬಡಿಸೋದಕ್ಕಾಗ್ಬೋದು, ಏನೂ ತೊಂದರೆ ಇಲ್ಲ. ಬಹಳ ಆರಾಮಾಗಿ ಸುಲಭವಾಗಿ ಬಂದಂಥ ಅತಿಥಿಗಳ ಸತ್ಕಾರ ಮಾಡೋದಕ್ಕೆ ಅನುಕೂಲಕರವಾಗಿದೆ. ಇನ್ನು ಮದುವೆ ಅಂದಮೇಲೆ ಊಟ ತಿಂಡಿ ಮಾಡಲೇಬೇಕು. ಊಟ ತಿಂಡಿ ಮಾಡೋದಕ್ಕೆ ಮುಂಚೆ ಕೈಗಳನ್ನ ತೊಳಿಲೇಬೇಕು, ಊಟ ಆದ ನಂತರನೂ ಸಹ ಕೈ ತೊಳಿಬೇಕು. ಅದಕ್ಕೋಸ್ಕರ ಇಲ್ಲಿ
ಒಮ್ಮೆಲೆ 30-40 ಜನ ಒಟ್ಟಿಗೆ ಕೈ ತೊಳಿತಕ್ಕಂಥ ವಿಶಾಲವಾದ ವ್ಯವಸ್ಥೆನ ಅಳವಡಿಸಿದ್ದಾರೆ. ಖಂಡಿತ ಇದು ಬಹಳ ನೀಟಾಗಿದೆ. ಬಹಳಷ್ಟು ಜನ ಒಟ್ಟಿಗೆ ಇಲ್ಲಿ ಬಂದಾಗ ಯಾವುದೇ ರೀತಿಯಾದಂಥ ಇರುಸು ಮುರುಸು ಆಗಬಾರ್ದು ಅಂತೇಳಿ ಬಹಳ ವಿಶಾಲವಾಗಿದೆ ಈ ಒಂದು ಜಾಗ. ಬನ್ನಿ, ಲಾನಲ್ಲಿ ಬೊಫೆನ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೋದು, ಆ ಜಾಗ ಎಷ್ಟು ವಿಶಾಲವಾಗಿದೆ ಈಗ ನೋಡೋಣ. ವಾವ್, ಬೊಫೆ ಲಾನ್ ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರಾಗಿ. ಈ ಹಸಿರಿನ ಜೊತೆ ಇಲ್ಲಿ ಬಣ್ಣ ಬಣ್ಣದ ನಮ್ಮ ಸಂಸ್ಕೃತಿನ ಸಾರತಕ್ಕಂಥ ಗೊಂಬೆಗಳು ಮನಸ್ಸಿಗೆ ಖುಷಿಯಾಗುತ್ತೆ. ಈ ಬೊಫೆ ಲಾನ್ನ ಸುತ್ತ ಇರತಕ್ಕಂಥ ಗೋಡೆಗಳಲ್ಲಿ ಮದುವೆ ಮನೆಗೆ, ಮದುವೆಯ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಅನೇಕ ಚಿತ್ರಗಳನ್ನ ಕೆತ್ತಿದ್ದಾರೆ. ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಭಾಳಷ್ಟು ಜನ ಈ ಒಂದು ಗೊಂಬೆಗಳ ಜೊತೆಗೂ ಸೆಲ್ಫಿ ಫೋಟೋನ ತಗೊಳ್ತಾರೆ. ಈ ಬೊಫೆ ಲಾನಲ್ಲಿ ಔಟ್ಡೋರ್ ಇವೆಂಟ್ಸ್ ಆದಂಥ ಬರ್ಡೇ ಪಾರ್ಟೀಸ್ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಅಥವಾ ಸಂಗೀತ್ ಹಳದಿ ಈ ಥರ ಕಾರ್ಯಕ್ರಮನೆಲ್ಲ ಈ ಒಂದು ಬೊಫೆ ಲಾನಲ್ಲಿ ಮಾಡೋದ್ರಿಂದ ಖಂಡಿತ ಒಂದು ಮೆರುಗು ಅಂತಲೇ ಹೇಳ್ಬೋದು. ಇಲ್ಲೂ ಸಹ ಬಹಳ ಅಚ್ಚನೆಯ ಹಸಿರಿನಿಂದ ಕೂಡಿರತಕ್ಕಂಥ ಈ ಬೊಫೆ ಲಾನ್ ತುಂಬ ವಿಶಾಲವಾಗಿದೆ. ಈ ಒಂದು ಬೊಫೆ ಲಾನು ಸಹ 10,000 ಹಡಿಗಳನ್ನ ಒಳಗೊಂಡಿದೆ. ಕೆಲವೊಮ್ಮೆ ಕೆಲವರು ರಿಸೆಪ್ಷನ್ ಊಟನ ಖಂಡಿತ ಈ ಒಂದು ಬೊಫೆ ಹಾಲಲ್ಲೇ ಅಳವಡಿಸ್ತಾರೆ. ಅದಕ್ಕೂ ಸಹ ಇದು ಬಹಳ ಸೂಕ್ತವಾಗಿದೆ. ನೋಡಲ್ಲ ಬೊಫೆ ಲಾನ್ ಯಾವ ರೀತಿ ಇದೆ ಅಂತ. ಅಲ್ಲೇನೋ ಊಟ ಬಡಿಸ್ತಾರೆ ಅಷ್ಟೊಂದು ಜನಕ್ಕೆ, ಇಲ್ಲೇನೋ ಬೊಫೆನೂ ಅರೇಂಜ್ ಮಾಡ್ತಾರೆ. ಬಟ್ ಇದೆಲ್ಲ ಮಾಡಬೇಕಂದ್ರೆ ಕಿಚನ್ನು ಯಾವ ರೀತಿ ಇದೆ ಅಂತ ನೋಡಬೇಕಲ್ವಾ. ಬನ್ನಿ ಕಿಚನ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಈಗ ಕಿಚನ್ಗೆ ಎಂಟ್ರ್ ಆಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಶಾಲವಾಗಿದೆ ಕಿಚನ್ನು. ಸರಿಸುಮಾರು ಏನಿಲ್ಲ ಅಂದರೂ 10,000 ಜನಕ್ಕೆ ಒಮ್ಮೆಗೆ ಅಡುಗೆ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ. ಅಷ್ಟೇ ಅಲ್ಲ, ನೀವು ತಂದಂಥ ದಿನಸಿ ಆಗ್ಬೋದು, ತರಕಾರಿ ಆಗ್ಬೋದು, ಎಲ್ಲನೂ ಸಹ ಸ್ಟೋರ್ ಮಾಡೋದಕ್ಕೋಸ್ಕರ ವಿಶಾಲವಾದಂಥ ಸ್ಟೋರ್ ರೂಮ್ ಇದೆ. ಈಗ ಪಾರ್ಕಿಂಗ್ ಯಾವ ರೀತಿ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಬಹಳ ಮುಖ್ಯ ಈ ಒಂದು ಚೌಟ್ರಿಗೆ. ಇಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟು, ಇಷ್ಟು ಜನಕ್ಕೆ ಊಟ ವ್ಯವಸ್ಥೆ ಕಲ್ಪಿಸ್ಕೊಟ್ಟು ಬಂದಂಥ ಜನಕ್ಕೆ ಯಾವ ರೀತಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಅಂತ ನೋಡೋಣ. ಬನ್ನಿ, ಇಲ್ಲಿ ಒಟ್ಟಾರೆಯಾಗಿ 4 ಎಕರೆಯಷ್ಟು ಪಾರ್ಕಿಂಗ್ ಜಾಗ ಇರೋದರಿಂದ ಒಮ್ಮೆಲೆ 800-1,000 ಕಾರ್ನ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆ ಇದೆ. ಬಟ್ ಇಷ್ಟೆಲ್ಲ ಕಾರ್ ಬಂದಾಗ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ನೀವು ಥಿಂಕ್ ಮಾಡ್ಬೋದು, ಖಂಡಿತ ಇಲ್ಲ. ಯಾಕೆಂದರೆ ಎಂಟ್ರಿ ಆಗೋದಕ್ಕೆ ಒಂದು ರೋಡ್ ಆದರೆ ಎಕ್ಸಿಟ್ ಆಗೋದಕ್ಕೆ ಮತ್ತೊಂದು ರೋಡ್ ಇದೆ. ಆದ ಕಾರಣ ಟ್ರಾಫಿಕ್ ಯಾವುದೇ ಕಾರಣಕ್ಕೂ ಜಾಮ್ ಆಗಲ್ಲ. ಪವರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಬಹಳ ವಿಶಾಲವಾದಂಥ ಜನರೇಟರ್ನು ಸಹ ಅಳವಡಿಸಿದ್ದಾರೆ. ಆದ ಕಾರಣ ಯಾವುದೇ ರೀತಿಯಾದಂಥ ವಿದ್ಯುತ್ನ ಕಿರಿಕಿರಿ ಇರಲ್ಲ. ಓಕೆ ವೀಕ್ಷಕರೇ, ಇಷ್ಟೊತ್ತು ತಾವು ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು SV ಕನ್ವೆನ್ಷನ್ ಸೆಂಟರ್ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಸಹ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ಈ ವಿಡಿಯೋ ಕೆಳಗಡೆ ಅವರ ವೆಬ್ಸೈಟ್ ಲಿಂಕ್ ಆಗ್ಬೋದು, ಫೇಸ್ಬುಕ್ ID ಆಗ್ಬೋದು, ಜೊತೆಗೆ ಇನ್ಸ್ಟಾಗ್ರಾಮ್ ID ಆಗ್ಬೋದು. ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾವು ಮಾಡಿದಂಥ ವಿಡಿಯೋ ತಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ವಿಡಿಯೋದಲ್ಲಿ ಎಷ್ಟು ಸುಂದರವಾಗಿತ್ತು ಈ ಒಂದು SV ಕನ್ವೆನ್ಷನ್ ಸೆಂಟರ್ ಕಣ್ಣಾರೆ ನೋಡೋದಕ್ಕೆ, ಅದಕ್ಕಿಂತ ತುಂಬ ಸೊಬಗನ್ನು ಹೊಂದಿದೆ. ಥ್ಯಾಂಕ್ ಯು ಸೋ ಮಚ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೊಂದು ಸಬ್ಜೆಕ್ಟ್ ಜೊತೆಗೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.